ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ ಬಾಬು. ತುಮಕೂರಿನಲ್ಲಿ ಆಗಸ್ಟ್ 20ರಂದು ನಡೆಯುವ ಮಾಜಿ ಸಚಿವ ಬಿ ಸತ್ಯನಾರಾಯಣರವರ ಶ್ರದ್ಧಾಂಜಲಿ ಸಭೆಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಆಗಮಿಸಲಿದ್ದಾರೆ. ತುಮಕೂರಿನ ಗುರುವಾರದಂದು ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಶಿರಾದ ಹಾಲಿ ಶಾಸಕ ಹಾಗೂ ಮಾಜಿ ಸಚಿವ ಟಿಬಿ ಸತ್ಯನಾರಾಯಣರವರ ಶ್ರದ್ಧಾಂಜಲಿ ಸಭೆಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಆಗಮಿಸುತ್ತಿದ್ದಾರೆ. ಈ ವಿಷಯವನ್ನ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಆರ್ ಸಿ ಅಂಜನಪ್ಪ ತಿಳಿಸಿ ಅಂದು ಬೆಳಗ್ಗೆ 11:30ಕ್ಕೆ ಮಾಜಿ ಸಚಿವ ಬಿ ಸತ್ಯನಾರಾಯಣರವರ ಶ್ರದ್ಧಾಂಜಲಿ ಸಭೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಕೆ ಕುಮಾರಸ್ವಾಮಿ ಸೇರಿದಂತೆ ಜಿಲ್ಲೆಯ ಶಾಸಕರು, ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು ಪಾಲ್ಗೊಳ್ಳುವರೆಂದು ಅಂಜನಪ್ಪ ಹೇಳಿದರು. ಅದರಲ್ಲಿ ಮೊದಲನೇದಾಗಿ ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರರು, ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿದ್ದರು ಬಿ ಸತ್ಯನಾರಾಯಣ ಸಾಹೇಬರು, ಹಾಲಿ ಶಾಸಕರಿದ್ದರು ಶಿರಾ ಕ್ಷೇತ್ರಕ್ಕೆ, ಮತ್ತು ರಾಜ್ಯ ಮಟ್ಟದಲ್ಲಿ 2 ಸಾರಿ ಮಂತ್ರಿಯಾಗಿ, ಮತ್ತು ಮೊನ್ನೆ ಕೆ ಎಸ್ ಆರ್ ಟಿ ಸಿ ಅಧ್ಯಕ್ಷರಾಗಿ ಬಹಳ ಜನಪ್ರಿಯವಾಗಿರ್ತಕ್ಕಂಥ, ಸಮಾಜ ಬೆಸ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಅವರು ನಮ್ಮನ್ನು ಅಗಲಿದ್ದಾರೆ. ಹಾಗಾಗಿ ಈಗ ಶಿರಾದಲ್ಲಿ ಈಗಾಗಲೇ ಶ್ರದ್ಧಾಂಜಲಿ ಸಭೆ ನಮ್ಮ ಪಕ್ಷದ ವತಿಯಿಂದ ಮಾಡಿದ್ದಾರೆ. ಆದರೆ ಜಿಲ್ಲಾ ಮಟ್ಟದಲ್ಲಿ ನಾವು ನಮ್ಮ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ಎಲ್ಲ ಮುಖಂಡರು, ವಿವಿಧ ಘಟಕಗಳ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಇಲ್ಲ ಅಂಥವ್ರಿಗೆ ಬಹಳ ಮಹತ್ವಪೂರ್ವವಾಗಿರ್ತಕ್ಕಂಥ ಗೌರವ ಕೊಡಬೇಕು ನಮ್ಮ ಪಕ್ಷದಿಂದ ಅಂತ ಹೇಳಿ, ನಾಳೆ 11 ಗಂಟೆಗೆ ನಮ್ಮ ಜಿಲ್ಲಾ ಜನತಾದಳದ ಕಚೇರಿಯಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದ್ದೇವೆ. ಇನ್ನೊಂದು ಬಹು ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಇದು ಕರ್ನಾಟಕ ರಾಜ್ಯದ ರೈತರ, ಕಾರ್ಮಿಕರ ವಿರೋಧಿಯಾಗಿರ್ತಕ್ಕಂಥ ಒಂದು ಕಾಯ್ದೆಗಳಿವೆ. ಅದರಲ್ಲಿ ಮೊದಲನೇದಾಗಿ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು, ಎರಡನೇದು ಎ ಪಿ ಎಂ ಸಿ ಮಾರುಕಟ್ಟೆಗಳನ್ನು ಉದಾಸೀನ ಮಾಡಿ ಎಲ್ ಸಿಕ್ಕಿದ್ರೆ ಖರೀದಿ ಮಾಡತಕ್ಕಂಥ ಒಂದು ಕಾಯ್ದೆಗೆ ತಿದ್ದುಪಡಿ ತಂದಿರತಕ್ಕಂಥದ್ದು, ಮತ್ತು ಕಾರ್ಮಿಕ ಕಾಯ್ದೆ ಅದು ಅದರ ಬಗ್ಗೆ ಏನು 300 ಜನಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥ. ಈ ಕಾರ್ಯಕ್ರಮ ನಂತರ ಎಪಿಎಂಸಿ ಕಾಯ್ದೆ, ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಸೇರಿದಂತೆ ವಿವಿಧ ಕಾಯ್ದೆಗಳನ್ನು ಜಾರಿಗೆ ತಂದಿರುವ ಸರ್ಕಾರದ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ಮಾಜಿ ಪ್ರಧಾನಿ ದೇವೇಗೌಡರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಲಾಗುವುದೆಂದು ಗ್ರಾಮಾಂತರ ಕ್ಷೇತ್ರದ ಶಾಸಕ ಡಿಸಿ ಗೌರಿಶಂಕರ್ ತಿಳಿಸಿದರು. ರಾಜ್ಯ ಸರ್ಕಾರವು ತಿದ್ದುಪಡಿ ಕಾಯ್ದೆಗಳನ್ನು ವಾಪಸ್ಸು ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ವಿಧಾನಸಭೆ ಅಧಿವೇಶನದಲ್ಲಿ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ತಿಳಿಸಿದರು. ತುಮಕೂರಿನಲ್ಲಿ ನಡೆಯುತ್ತಿರುವ ಸ್ಮಾರ್ಟ್ ಸಿಟಿ ಕಾಮಗಾರಿಯು ಕಳಪೆಯಿಂದ ಕೂಡಿದ್ದು, ಈ ಬಗ್ಗೆ ತಾವು ಸ್ಮಾರ್ಟ್ ಸಿಟಿ ಎಂಡಿ ಗಮನಕ್ಕೆ ತಂದಿದ್ದಾಗಿ ಹೇಳಿದರು. ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ, ಟೌನ್ ಹಾಲ್ ವೃತ್ತದಲ್ಲಿ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮಿಗಳ ಪ್ರತಿಮೆ ಸ್ಥಾಪನೆ ಮಾಡಲಾಗುವುದೆಂದರು. ಇವತ್ತು ಈ ಸರ್ಕಾರ ಭೂ ಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು, ಮತ್ತೆ ಎ ಪಿ ಎಂ ಸಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು, ಮತ್ತೆ ಅದೇ ನಿಟ್ಟಿನಲ್ಲಿ ಕಾರ್ಮಿಕರ ಕಾಯ್ದೆಯನ್ನು ಕೂಡ ಇವತ್ತೇ ತಿದ್ದುಪಡಿ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಇಂಪ್ಲಿಮೆಂಟ್ ಮಾಡೋಕೆ ಏನು ಸರ್ಕಾರ ಹೋಗ್ತಾ ಇದೆಯೋ ಅದರ ವಿರುದ್ಧವಾಗಿ ನಮ್ಮ ಪಕ್ಷ ಅಂದರೆ ಜೆ ಡಿ ಎಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು, ಮತ್ತೆ ನಮ್ಮ ರಾಜ್ಯಸಭಾ ಸದಸ್ಯರು, ಮಾಜಿ ಪ್ರಧಾನಿ ಮಂತ್ರಿಗಳ ನೇತೃತ್ವದಲ್ಲಿ ನಾಳೆ, ಮತ್ತೆ ನಮ್ಮ ರಾಜ್ಯ ಜೆ ಡಿ ಎಸ್ ಅಧ್ಯಕ್ಷರು ಸನ್ಮಾನ್ಯ ಎಚ್ ಕೆ ಕುಮಾರಸ್ವಾಮಿಯವರ ನೇತೃತ್ವ, ಜೊತೆಯಲ್ಲಿ ಎಂ ಎಲ್ ಸಿ ತಿರುಪೇಸ್ವಾಮಿಯವರು, ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷ ಅನಿಮಂತ್ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳು, ಎಲ್ಲ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಮತ್ತೆ ಇಡೀ ಜಿಲ್ಲೆಯ ಎಲ್ಲ ಘಟಕಗಳು, ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ನಾಳೆ ನಮ್ಮ ಸರ್ಕಾರ ನಮ್ಮ ಪಕ್ಷದ ಆದೇಶದಂತೆ ನಾಳೆ ಈ 3 ತಿದ್ದುಪಡಿ ಸರ್ಕಾರ ಮಾಡಿರ್ತಕ್ಕಂಥ ಈ ಕಾಯ್ದೆಗಳನ್ನ ತಿದ್ದುಪಡಿಯನ್ನು ವಾಪಸ್ ತಗೋಬೇಕು ಅಂತಕ್ಕಂಥ ಪ್ರತಿಭಟನೆ ನಾವೇನ್ ಮಾಡಲಿ ಕೊಟ್ಟಿದ್ದೀವಿ ನಾಳೆ, ಅಲ್ಲಿ ಎಲ್ಲರೂ ಪ್ರಮುಖರು ಭಾಗವಹಿಸ್ತಕ್ಕಂಥದ್ದು. ಮತ್ತೆ ಸರ್ಕಾರ ಇವತ್ತು ಏನೇ COVID-19 ಇರೋದ್ರಿಂದ ಕೆಲವು ನಿಯಮಗಳನ್ನ ಪಾಲಿಸಲೇಬೇಕು ಅನ್ನತಕ್ಕಂಥ ಒಂದು ಆದೇಶ ಇದೆ, ಆ ನಿಯಮದ ಅಡಿಯಲ್ಲಿ ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಸರ್ಕಾರ ಕೂಡ ಇವತ್ತು ಹೆಚ್ಚಿನಾಗಿ ಜನ ಸೇರಿಸಬಾರದು ಅನ್ನೋ ಏನು ಆದೇಶಗಳಿದೆಯೋ
ಅವೆಲ್ಲದೂ ಕೂಡ ನಾವು ಆ ಕಾನೂನಿನ ಚೌಕಟ್ಟಿನಲ್ಲೇ ಇವತ್ತು ನಾವು ಪ್ರತಿಭಟನೆ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ, ಮುಖಂಡರುಗಳಾದ ಮಹಾಲಿಂಗಪ್ಪ, ಟಿಆರ್ ನಾಗರಾಜು, ರಂಗನಾಥ್, ಹಿರೇಹಳ್ಳಿ ಮಹೇಶ್, ಹಾಲನೂರು ಅನಂತ್ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಕೊರೋನಾ ಮಹಾಮಾರಿಯಿಂದಾಗಿ ಈ ಬಾರಿ ಗಣಪತಿ ಹಬ್ಬವು ಸಂಭ್ರಮ ಇಲ್ಲದೆ ಸೊರಗಿ ಹೋಗಿದೆ. ಕೊರೋನಾ ಮಹಾಮಾರಿಯಿಂದಾಗಿ ಸಾವಿರಾರು ಮಂದಿ ಸಾವನ್ನಪ್ಪಿದರೆ ಸಹಸ್ರಾರು ಮಂದಿ ಕೊರೋನಾ ಸೋಂಕಿನಿಂದ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವುದರಿಂದ ಈ ಬಾರಿ ಗಣೇಶ ಹಬ್ಬ ಕಡೆಯೇ ಇಲ್ಲದೆ ಸೂರಾಗಿ ಹೋಗಿದೆ. ಪ್ರತಿ ವರ್ಷ ಗಣೇಶ ಹಬ್ಬ ಬಂದರೆ ಎಲ್ಲೆಡೆ ಸಂಭ್ರಮ ಸಡಗರ ತುಂಬಿ ತುಳುಕುತ್ತಿತ್ತು. ಎಲ್ಲಿ ನೋಡಿದರೂ ಗಣೇಶ ಮೂರ್ತಿಗಳು ರಾರಾಜಿಸುತ್ತಿತ್ತು. ರಸ್ತೆ ಬದಿಗಳಲ್ಲಿ ಚಿಕ್ಕ ಗಣಪದಿಂದ ಹಿಡಿದು ಭಾರಿ ಗಾತ್ರದ ಗಣಪಗಳನ್ನು ಕಾಣಬಹುದಾಗಿತ್ತು. ಜಿಲ್ಲೆಯ ವಿವಿಧ ಭಾಗಗಳಿಂದ ಸಿದ್ಧಗೊಳಿಸಲಾದ ಗಣಪಗಳನ್ನು ತಂದು ನೂರಾರು ರೂಪಾಯಿನಿಂದ ಹಿಡಿದು ಸಾವಿರಾರು ರೂಪಾಯಿವರೆಗೆ ಮಾರಾಟ ಮಾಡುತ್ತಾ ತಮ್ಮ ಬದುಕನ್ನು ಕಟ್ಟಿಕೊಳ್ಳುತ್ತಿದ್ದರು. ಕೊರೋನಾ ಮಹಾಮಾರಿ ಯುಗಾದಿ ಹಬ್ಬ ಆರಂಭದಿಂದಲೇ ಕಾಟ ಕೊಡಲು ಆರಂಭಿಸಿತ್ತು. ಆರಂಭದಲ್ಲಿ ಅಲ್ಲೊಂದು ಇಲ್ಲೊಂದು ಕೊರೋನಾ ಸೋಂಕು ಕಾಣಬರುತ್ತಿತ್ತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತೆಗೆದುಕೊಂಡ ಬಿಗಿ ನಿಲುವು ಜೊತೆಗೆ ಎರಡೂವರೆ ತಿಂಗಳ ಕಾಲ ಲಾಕ್ಡೌನ್ ಮಾಡಿದ್ದರಿಂದ ಕೊರೋನಾ ಸೋಂಕು ಸ್ವಲ್ಪ ಮಟ್ಟಿಗೆ ನಿಯಂತ್ರಣದಲ್ಲಿತ್ತು. ಆದರೆ ಸರ್ಕಾರ ಬಿಗಿ ಕ್ರಮವನ್ನು ಸಡಿಲಗೊಳಿಸಿದ್ದರಿಂದ ಕೊರೋನಾ ಅಟ್ಟಹಾಸ ಮಿತಿ ಮೀರಿ ಹೋಯಿತು. ಎಲ್ಲಿ ನೋಡಿದರೂ ಕೊರೋನಾ ಪಾಸಿಟಿವ್ ಜಾಸ್ತಿ ಆಗ್ತಾ ಹೋಗಿದ್ದರಿಂದ ಆಸ್ಪತ್ರೆಗಳಲ್ಲಿ ಬೆಡ್ ಸಿಗದೆ ಸೂಕ್ತ ಚಿಕಿತ್ಸೆ ದೊರೆಯದೆ ಜನಸಾಮಾನ್ಯರು ತತ್ತರಿಸಿ ಹೋದರು. ಆರ್ಥಿಕ ಹೊಡೆತ ಎಲ್ಲಾ ಕಡೆ ಜಾಸ್ತಿ ಆಗಿದ್ದರಿಂದ ಜೀವನ ನಡೆಸುವುದೇ ಕಷ್ಟವಾದಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಇಂತಹ ಸಂದರ್ಭದಲ್ಲಿ ಗಣೇಶ ಹಬ್ಬ ಬಂದಿದ್ದರೂ ಈ ಹಬ್ಬವನ್ನು ಮನೆಗಳಲ್ಲಿ ಸರಳವಾಗಿ ಆಚರಿಸುವಂತೆ ತಹಶೀಲ್ದಾರ್ ಮೋಹನ್ ಕುಮಾರ್ ಮನವಿ ಮಾಡಿದ್ದಾರೆ. ಕೊರೋನಾ ಮಹಾಮಾರಿಯನ್ನು ತಡೆಗಟ್ಟಲು ಸಾರ್ವಜನಿಕವಾಗಿ ಗಣಪತಿಗಳನ್ನು ಇಡುವುದಕ್ಕೆ ಸರ್ಕಾರ ನಿಬಂಧ ಹೇರಿದ್ದರಿಂದ ಗಣೇಶೋತ್ಸವ ಅಬ್ಬರಗಳು ಇಲ್ಲದಂತಾಗಿದೆ. ಗಲ್ಲಿ ಗಲ್ಲಿಗಳಲ್ಲಿ ಗಣೇಶಗಳ ಅಬ್ಬರ ಇಲ್ಲದಂತಾಗಿದ್ದರಿಂದ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಎಲ್ಲರಿಗೂ ಮುಂಬರುವ ಗಣೇಶೋತ್ಸವದ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮಗೆಲ್ಲ ತಿಳಿದಿರೋ ಹಾಗೆ ಮುಂಬರುವ ಗಣೇಶ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು ಅಂಥೇಳಿ ಸರ್ಕಾರದಿಂದ ಸ್ಪಷ್ಟ ನಿರ್ದೇಶನ 10 ಅಂಶಗಳ ಒಂದು ಮಾರ್ಗಸೂಚಿ ಬಂದಿದೆ. ಅದೇ ರೀತಿಯಾಗಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಕಟ್ಟುನಿಟ್ಟಿನ ಮಾರ್ಗಸೂಚಿಗಳನ್ನು ಪಾಲಿಸಿ ಕ್ರಮ ಕೈಗೊಂಡು ಅದರಂತೆ ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕಂತ ಹೇಳಿದ್ದಾರೆ. ಆ ರೀತಿಯಾಗಿ ನಮ್ಮ ತುಮಕೂರು ತಾಲೂಕು ವ್ಯಾಪ್ತಿಯಾಗಿರ್ಬೋದು, ತುಮಕೂರು ನಗರ ವ್ಯಾಪ್ತಿಯಾಗಿರ್ಬೋದು, ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಈ ಮಾರ್ಗಸೂಚಿಯನ್ನು ಪಾಲಿಸಿ ಈ ಮಾರ್ಗಸೂಚಿಯಂತೆ ಗಣೇಶೋತ್ಸವವನ್ನು ಆಚರಿಸಬೇಕಂತ ಈ ಸಮಯದಲ್ಲಿ ಎಲ್ಲರಿಗೂ ಹೇಳೋಕ್ಕೆ ಇಚ್ಛಪಡ್ತೀನಿ. ಹಾಗೂ ಇದೇ ರೀತಿಯಲ್ಲಿ ಈಗ COVID-19 ಬಗ್ಗೆ ಏನಿದೆ, ಆ ರೀತಿಯಾಗಿ COVID-19ಗೆ ಸಾರ್ವಜನಿಕವಾಗಿ ಇರ್ತಕ್ಕಂಥ ಜನರು ಏನು ಸರಿಯಾಗಿ ಸ್ಯಾನಿಟೈಸ್ ಮಾಡ್ಕೊಳ್ಳೋದಿರ್ಬೋದು, ಸಾಮಾಜಿಕ ಅಂತರವನ್ನು ಕಾಯ್ಕೊಂಡಿರ್ಬೋದು, ಆ ರೀತಿ ಎಲ್ಲ ಮಾಡಿ ಈ ಕೋವಿಡ್ ಮುಕ್ತವಾಗಿ ಹೋಗೋ ರೀತಿ ಎಲ್ಲರೂ ಸಹಕರಿಸಬೇಕಂತ ಮತ್ತೊಮ್ಮೆ ಎಲ್ಲ ನನ್ನ ಸಾರ್ವಜನಿಕರಿಗೆ ಈ ಮೂಲಕ ಹೇಳೋಕ್ಕೆ ಇಚ್ಛಪಡ್ತೀನಿ. ಧನ್ಯವಾದಗಳು. ತುಮಕೂರಿನ ಸೆಕ್ರೆಡ್ ಹಾರ್ಟ್ ಶಾಲೆಯು ಸತತವಾಗಿ 7 ವರ್ಷ ಶೇಕಡಾ 100ರಷ್ಟು ಫಲಿತಾಂಶ ಬಂದಿದೆ. ಹಾರ್ಟ್ ಶಾಲೆಯಲ್ಲಿ ಸತತವಾಗಿ 7 ವರ್ಷ 100ರಷ್ಟು ಫಲಿತಾಂಶ. 28ನೇ ವರ್ಷದ ಸಂಭ್ರಮಾಚರಣೆಯಲ್ಲಿರುವ ಸೆಕ್ರೆಡ್ ಹಾರ್ಟ್ ಶಾಲೆಯು ಮಕ್ಕಳಿಗೆ ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನ ನೀಡುತ್ತಿದ್ದು, ಸತತವಾಗಿ 7 ವರ್ಷಗಳಿಂದ ಸೆಕ್ರೆಡ್ ಹಾರ್ಟ್ ಶಾಲೆಯು ವಿಶಿಷ್ಟವಾದ ಸಾಧನೆಯನ್ನ ಮಾಡಿಕೊಂಡು ಬಂದಿದೆ ಎಂದರು. ಅದೇ ರೀತಿ 2019-20 ಸಾಲಿನ SSLC ಪರೀಕ್ಷೆಯಲ್ಲಿ ಶೇಕಡಾ 100ರಷ್ಟು ಫಲಿತಾಂಶ ಬಂದಿದ್ದು, ಇದು ಸೆಕ್ರೆಡ್ ಹಾರ್ಟ್ ಶಾಲೆಗೆ ಉತ್ತಮ ಐತಿಹಾಸಿಕ ಸಾಧನೆಯಾಗಿದೆ. 2019-20 ಸಾಲಿನ SSLC ಪರೀಕ್ಷೆಯಲ್ಲಿ ಕುಶಾಂಕ್ ಜಿಎ ವಿದ್ಯಾರ್ಥಿಯು ಶೇಕಡಾ 94ರಷ್ಟು ಅಂಕ ಪಡೆದುಕೊಳ್ಳುವ ಮೂಲಕ ಶಾಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ನನ್ನ ಹೆಸರು ಕುಶಾಂಕ್ ಜಿಯ ಹಾಗೂ ನಮ್ಮ ಅಣ್ಣ ಕುಶಾಲ್ ಜಿಯ. ನಾವಿಬ್ಬರು ಸೆಕ್ರೆಡ್ ಶಾಲೆಯಲ್ಲಿ ಓದುತ್ತಿದ್ದು ಶಾಲೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇವೆ. ಶಾಲೆಗೆ ಕೀರ್ತಿಯನ್ನು ತಂದಿದ್ದೇವೆ. ನಮ್ಮ ಈ ಸಾಧನೆಗೆ ಶಾಲೆಯಲ್ಲಿ ನಡೆಸಿದ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಸಹಾಯವಾಗಿದೆ. ಹಾಗೂ ನಮ್ಮ ಶಿಕ್ಷಕರು ಮಾಡಿದ ವಿಶೇಷ ಬೋಧನೆಯು ಕೂಡ ಸಹಾಯವಾಗಿದೆ. ನಮ್ಮ ಈ ಸಾಧನೆಗೆ ನಮ್ಮ ತಂದೆ ತಾಯಿ ಕೂಡ ಪ್ರೋತ್ಸಾಹಿಸಿದ್ದಾರೆ. ಹಾಗೂ ಈ ಸಾಧನೆಗೆ ಪ್ರೋತ್ಸಾಹ ನಮ್ಮ ಶಾಲೆಯ ಅಧ್ಯಕ್ಷರಾದ ಶ್ರೀ ಲ್ಯಾನ್ಸಿ ಎಚ್ ಪಯಸ್ ರವರು ಹಾಗೂ ಕಾರ್ಯದರ್ಶಿಯರಾದ
ಶ್ರೀ ಸುಜಯ್ ಪಯಸ್ ಅವರು ಕೂಡ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ, ಅದರಿಂದ ಅವರಿಗೆ ಧನ್ಯವಾದಗಳು ಕೋರಲು ಇಚ್ಛಿಸುತ್ತೇನೆ. ಪವಿತ್ರ ಶೇಕಡಾ 83% ಅಂಕ ಪಡೆದು ಉನ್ನತ ಮಟ್ಟದಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಯಾವುದೇ ಟ್ಯೂಷನ್ ಹೋಗದೆ ಅಂದಿನ ಪಾಠವನ್ನ ಅಂತೆ ಅಭ್ಯಾಸ ಮಾಡಿದ್ದಕ್ಕೆ ಈ ಯಶಸ್ಸು ಕಾಣಲು ಸಾಧ್ಯವಾಯಿತು ಎನ್ನುತ್ತಾರೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಅಭಿಯರ್. 2019-20 ಸಾಲಿನ SSLC ಪರೀಕ್ಷೆಯಲ್ಲಿ ನಾನು ಸೆಕ್ರೆಟರಿ ಶಾಲೆಯಲ್ಲಿ ಮೂರನೇ ಸ್ಥಾನ ಪಡೆದಿದ್ದೇನೆ. ನಮ್ಮ ನನಗೆ ಇದಕ್ಕೆ ಸಹಕಾರ ನೀಡಿದವರು ನಮ್ಮ ಶಾಲೆಯ ಮುಖ್ಯ ಅಧ್ಯಕ್ಷರಾದ ಶ್ರೀಯುತ NCH ಪಾಯಸರ್ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಯುತ ಸುಜಯ್ ಸರ್ ಅವರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ನನ್ನ ತಂದೆ ತಾಯಿಗಳಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಶಾಲೆಗೆ ಪ್ರಥಮ ಸ್ಥಾನ ಪಡೆದ ಕುಶಾಂಕ್ ಮೂಲತಃ ಹೊರದೇಶವಾದ ದುಬೈನಿಂದ ಬಂದ ಸೈಯದ್ ಮುಷಾಯಿದ್ ಎಂಬ ವಿದ್ಯಾರ್ಥಿಯು ಕನ್ನಡ ಭಾಷೆಯಲ್ಲಿ 99 ಅಂಕ ಪಡೆದು ಸಾಧನೆ ತೋರಿದ್ದಾರೆ. ನಾನು ಹ್ಯಾಬಿಟೇಟ್ ಸ್ಕೂಲ್ ದುಬೈಯಿಂದ ಇಲ್ಲಿ ಸೆಕೆಂಡ್ ಹಾರ್ಟ್ ಶಾಲೆಗೆ ಬಂದೆ. ಅವಾಗಲೂ ಮೊದಲು ನನಗೆ ಕನ್ನಡ ಬರ್ತಿರಲಿಲ್ಲ. ನಮ್ಮದು ಸರ್ ನನಗೆ ಬೇರೆ ಟೀಚರ್ ಅಲಾಟ್ ಮಾಡಿಸಿ ನನಗೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಟ್ರಾನ್ಸ್ಲೇಟ್ ಮಾಡಿಸಿ ನನಗೆ ಹೆಲ್ಪ್ ಮಾಡಿದ್ದಾರೆ. ಅದರಿಂದ ನನಗೆ SSLC ಎಕ್ಸಾಮಿನೇಷನಲ್ಲಿ 99 ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀನಿ. ಆ್ಯಂಡ್ ಐ ವಾಂಟ್ ಟು ಥ್ಯಾಂಕ್ ಅವರ್ ಪ್ರೆಸಿಡೆಂಟ್ ಸರ್, ಸೆಕ್ರೆಟರಿ ಸರ್, HM ಸರ್ ಆ್ಯಂಡ್ ಆಲ್ಸೋ ಮೈ ಟೀಚರ್ಸ್. ಐ ಆಮ್ ವೆರಿ ಪ್ರೌಡ್ ದಟ್ ಅವರ್ ಸ್ಕೂಲ್ ಈಸ್ ಗೆಟಿಂಗ್ 100% ರಿಸಲ್ಟ್ ಎವ್ರಿ ಇಯರ್. ಥ್ಯಾಂಕ್ಸ್ ಅಲಾಟ್. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತುಮಕೂರಿನ ಪ್ರಸಿದ್ಧ ವಕೀಲರಾದ ಮಂಜುನಾಥ್ ಅವರು ಸೆಕ್ರೆಡ್ ಹಾರ್ಟ್ ಶಾಲೆಯ ಬಗ್ಗೆ ಮಾತನಾಡಿ ಅಭಿನಂದಿಸಿದರು. ನನ್ನ ಹೆಸರು ಮಂಜುನಾಥ್ ಅಂತ, ವಕೀಲರಾಗಿ ಕೆಲಸ ಮಾಡ್ತಾ ಇದ್ದೀನಿ ತುಮಕೂರಲ್ಲಿ. ಸೆಕ್ರೆಡ್ ಹಾರ್ಟ್ ಶಾಲೆಯ ಬಗ್ಗೆ ನಾನು ತುಂಬ ಹಿಂದಿನಿಂದ ತಿಳ್ಕೊಂಡಿದ್ದೆ. ಸೊ ಈ ಸಲ ನಾನೇನು ಮಾಡಿದೆ, SSLC ಎಕ್ಸಾಮ್ನ ಇಲ್ಲೇ ಈ ಶಾಲೆಯಲ್ಲೇ ಬರೆಸ್ಬೇಕು ಅಂತೇಳಿ ನಾನು ಅಡ್ಮಿಷನ್ ಮಾಡಿಸ್ದೆ. ಇಲ್ಲಿನ ಶಿಕ್ಷಕರಿಂದ ಸೆಕ್ರೆಟರಿ ಸರ್ ಮತ್ತು ಅಧ್ಯಕ್ಷರು ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನು ತೊಗೊಂಡು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದಾರೆ. ನಾನು ಇಲ್ಲಿ ಅಡ್ಮಿಷನ್ ಮಾಡ್ಸೋಕ್ಕೆ ಬಂದಾಗ ನಾನು ಪ್ರೀವಿಯಸ್ಸು ಕೂಡ ನೋಡಿದ್ದೆ ಎಲ್ಲ ಸುಮಾರು, ನಿಯರ್ಲಿ 100%ವರೆಗೂ ಇಲ್ಲಿ ರಿಸಲ್ಟ್ ಬರ್ತಾ ಇದೆ. ಸೊ ಹಂಗಾಗಿ ಆ್ಯಸ್ ಎ ಪೇರೆಂಟ್ ಈ ಸಂಸ್ಥೆ ಬಗ್ಗೆ ನಮಗೆ ತುಂಬ ಅಭಿಮಾನ ಇದೆ. ಮತ್ತು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ತೊಗೊಂಡು ಅವರ ಒಂದು ವಿದ್ಯಾಭ್ಯಾಸಕ್ಕೆ ಉತ್ತಮವಾದ ನಾಂದಿ ಆಡ್ಬೋದು ಅಂತ ನಾನು ಭಾವಿಸಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ LCH ಪಾಯಸ್ ಮತ್ತು ಕಾರ್ಯದರ್ಶಿಗಳಾದ ಸುಜಯ್ ಎಸ್ ಪಾಯಸ್ ರವರು ಎಲ್ಲ ಬೆಳವಣಿಗೆ ಮತ್ತು ಯಶಸ್ಸಿಗೆ ಕಾರಣರಾದಂತಹ ಪೋಷಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಕೊಣಿಗಲ್ ತಾಲೂಕು ಹೆರೂರು ಗ್ರಾಮದಲ್ಲಿ ಜಮೀನು ವಿವಾದದ ಹಿನ್ನೆಲೆಯಲ್ಲಿ ತೆಂಗು, ಬಾಳೆ, ಅಡಿಕೆ ಗಿಡಗಳನ್ನು ಕಡಿದು ಹಾಕಲಾಗಿದೆ. ಜಮೀನು ವಿವಾದದ ಹಿನ್ನೆಲೆಯಲ್ಲಿ ಕೊಣಿಗಲ್ ತಾಲೂಕಿನ ಕಸಬ ಹೋಬಳಿಯ ಹೆರೂರು ಗ್ರಾಮದಲ್ಲಿ ಸುಮಾರು 4 ವರ್ಷದ 700 ಅಡಿಕೆ ಗಿಡ, 50 ತೆಂಗಿನ ಗಿಡ, 2 ತಿಂಗಳಿನ 200 ಬಾಳೆ ಗಿಡ ಕಡಿದು ಹಾಕಿರುವ ಅಮಾನವೀಯ ಘಟನೆ ನಡೆದಿದೆ. ಗ್ರಾಮದ ಲೇಟ್ ಹನ್ಮಯ್ಯನ ಮಗ ನಾಗರಾಜು ಎಂಬುವವರಿಗೆ ಸೇರಿದ 3 ಎಕರೆ ಜಮೀನಿನಲ್ಲಿ 700 ಅಡಿಕೆ ಮತ್ತು ತೆಂಗು ಹಾಗೂ ಬಾಳೆ ಗಿಡ ಬೆಳೆ ಕೈಗೊಳ್ಳಲಾಗಿತ್ತು. ನಾಗರಾಜು ಮತ್ತು ಇವರ ಸೋದರ ಸಂಬಂಧಿ ನಡುವೆ ಜಮೀನು ವಿವಾದವಿದ್ದು ಈ ಬಗ್ಗೆ ಎರಡು ಕುಟುಂಬದವರು ಹಲವಾರು ಬಾರಿ ಪೊಲೀಸ್ ಠಾಣೆ ಹಾಗೂ ನ್ಯಾಯಾಲಯ ಮೆಟ್ಟಿಲೇರಿದ್ದರು. ಕಳೆದ ಕೆಲ ದಿನಗಳ ಹಿಂದೆ ಜಮೀನು ಉಳುಮೆಗೆ ಸಂಬಂಧಿಸಿದಂತೆ ಎರಡು ಕುಟುಂಬದವರ ನಡುವೆ ವ್ಯಾಜ್ಯ ಏರ್ಪಟ್ಟಿತ್ತು ಎನ್ನಲಾಗಿದೆ. ಬುಧವಾರ ಬೆಳಿಗ್ಗೆ ಎಂದಿನಂತೆ ನಾಗರಾಜು ತಮ್ಮ ಜಮೀನಿನಲ್ಲಿ ನೀರು ಕಾಯಿಸಲು ಬಂದಾಗ ಎಲ್ಲ ಗಿಡಗಳನ್ನು ಕಡಿದು ಹಾಕಲಾಗಿತ್ತು. ವಿಷಯ ತಿಳಿದು ಇಡೀ ಗ್ರಾಮವೇ ಜಮೀನಿನ ಬಳಿ ಆಗಮಿಸಿ ನಡೆದ ಘಟನೆ ನೋಡಿ ವಿಷಾದ ವ್ಯಕ್ತಪಡಿಸಿದರು. ಈ ಮಧ್ಯೆ ಘಟನೆಗೆ ಸಂಬಂಧಿಸಿದಂತೆ ಸಂಜಯ್ ಕಾರಣ ಎಂದು ಜಮೀನಿನ ಕೆಲವರು ತಿಳಿಸಿದರು. ಘಟನೆಗೆ ಸಂಬಂಧಿಸಿದಂತೆ ನಾಗರಾಜ್ ಮಗ ಮನು ಹೇಳಿಕೆ ನೀಡಿದ್ದು ಎಲ್ಲ ಘಟನೆಗೂ ಸಂಜಯ್ ಮತ್ತು ಆತನ ಕುಟುಂಬದವರೇ ಕಾರಣ ಎಂದು ಆರೋಪಿಸಿದ್ದಾರೆ. ಜಮೀನಿದು 3 ಜಮೀನು, 1.5 ಎಕರೆ ಅಡಿಕೆ ಗಿಡ ಮಾಡಿದ್ದು, 1 ಎಕರೆ ತೆಂಗಿನ ಗಿಡ ಮಾಡಿದ್ದು, 27 ಕುಂಟೆಗೆ ಜಮೀನು ಕೇಸ್ ನಡೀತಿತ್ತು ನಮಗೂ ನಮ್ಮ ಚಿಕ್ಕತಾತನ ಮನೆಯವ್ರಿಗೂ. ಅವರು ಇವರಿಂದ ಬಂದು ಸುಮಾರು ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಜಗಳ ಮಾಡೋದು ಸ್ಟೇಷನ್ ಕೋರ್ಟ್ ಕಚೇರಿಯಿಂದ ನಡೀತಿತ್ತು. ಅದೇ ಇದು ಮಾಡ್ಕೊಂಡು ಸೋಸಿಯಲ್ ಎಲ್ಲ ಇವತ್ತು ಕರೆದು ಇದೊಂದು ಮಟ್ಟ ಮಾಡಿದ್ರಿ. ನೀವು 700-800 ಗಿಡ ಇತ್ತು ಸರ್ ಅಡಿಕೆ ಗಿಡ. ಎಷ್ಟು ಅಡಿಕೆ ಗಿಡ? 700-800 ಇತ್ತು. ತೆಂಗಿನ ಸೋಸಿ 1 50 ತೆಂಗಿನ ಸೋಸಿ ಇತ್ತು. ಬಾಳೆ ಅದೊಂದು 200 ಬುಡ ಇತ್ತು.
ನಾಲ್ಕು ವರ್ಷ ಆಗಿತ್ತು ಫಲ ಕಡಿಸಿ ಸಾರ ಫಲ ಮಾಡಿ ಜಮೀನ್ಗೂ ನಿಮ್ಗೂ ಮತ್ತೆ ಇನ್ನೊಬ್ರಿಗೆ ಏನಾದ್ರು ತಗದೇನಿರಲಿಲ್ಲ ಇಪ್ಪತ್ತು ಹೊಡ್ಕೊಂಡು ಜಮೀನ್ ಆದ ನಮ್ಮ ತಾತನ ಕಾಲದಲ್ಲಿ ಇಪ್ಪತ್ತು ಇಪ್ಪತ್ತು ವರ್ಷದ ಕೇಸ್ ನಡೆದಿತ್ತು ಯಾರಿಗೆ ನಿಮ್ಗೆ ಮತ್ತೆ ಇನ್ನೊಬ್ರು ಚಿಕ್ಕತನ ಮನೆಯವರಿಗೆ ಕೇಸು ನಮ್ಮ ನಮ್ಮ ತಂದೆಯವ್ರ ಅಂತಾನೆ ಆಗಿದೆ ಎರಡು ಕೋರ್ಟಲ್ವಾ ತಿರುಗ ಅಪ್ಪಿಲು ಪಪ್ಪಿಲು ಆಡ್ಕೊಂಡು ನಮ್ಮ ಎದುರ್ಸ್ಕೊಂಡು ಪದ್ರ ಉಸ್ಕೊಂಡು ಈಗ ಈ ಜಮೀನ್ ಯಾರ ಹೆಸರಲ್ಲಿದೆ ಇದು ಸರ್ ನಮ್ಮ ತಾತವ್ರ ಹೆಸರಲ್ಲಿ ಐತೆ ಹೆಸರೇನು ಅನ್ಮಯ್ಯ ಅಂತ ಈಗ ಈಗ ಯಾರಿಗಾರ ಅನುಮಾನ ಇದೆ ನಿಮ್ಗೆ ಯಾರು ಮಾಡೋರು ಏನು ಸರ್ ಚಿಕ್ಕತ್ ಮನೆಯಲ್ಲಿ ಮಾಡ್ತೀನಿ ಯಾರಿಲ್ಲ ನಮ್ಗೆ ಇನ್ಯಾರಿಲ್ಲ ಸಂಜೆವನ್ನವರೇ ಮಾಡಿರೋದಿದ ಸಣ್ಣ ಪುಟ್ಟವರೆಲ್ಲ ಬಂದ್ರೆ ಇಲ್ಲಿ ಅದು ಸ್ವಲ್ಪ ಬರ್ಸೋದು ಯಾರು ಒಂಟಿವರೆ ಬಂದ್ರೆ ನಮ್ಮ ತಂದೆಯವ್ರ ಮನೆಯವ್ರ ಪನೆಯವ್ರು ಯಾರು ಬಂದ್ರೆ ಅದು ಸ್ವಲ್ಪ ಬರ್ಸೋದು ದುಡ್ಡದಂತ ಪುಟೇಷನ್ಗೆ ಹೋಗೋದು ಪಾರ್ಶನ್ ಅಲಸಿ ಪಲಸಿ ನಮ್ಮನ್ನ ಭಾರಿ ಬೇಜಾರು ಮಾಡ್ರೆ ಇರೋರಲ್ಲಿ ಒಟ್ಟು ಎಷ್ಟು ನಷ್ಟ ಆಗಿದೆ ನಮ್ಗೆ ಇದರಲ್ಲಿ ಗಿಡ ಐತೆ ಗಿಡ ತೆಂಗಿನ ಗಿಡ ಒಂದು ತೆಂಗಿನ ಗಿಡ 4 ವರ್ಷ ಆಯ್ತು ಕಟ್ಟಿ ಬೋರು ಪರ ಸೊಸಿ ತಂದು ಹಾಕಿದ್ 80 ರೂಪಾಯಿ ಸೊಸಿ ಕೊಡಿ ಸಾಲ ಫಲ ಮಾಡಿ ಎಷ್ಟು ಬೋರ್ ಹಾಕ್ಸಿದ್ರಿ ಇಲ್ಲಿ ಒಂದು ಒಂದು ಬೋರ್ ಇಲ್ಲಿ ಅಲ್ಲಿ ದೊಡ್ಡಪ್ಪ ಒಂದು ಬೋರ್ ಇತ್ತು ಎರಡು ಬೋರ್ ನೀರು ಬಿಟ್ಕೊಳ್ಬೋದು ಸಾಲ ಇಲ್ಲ ಫಲ ಇಲ್ಲ ಅಂದ್ರೆ ಎಷ್ಟು ವರ್ಷ ಆಗಿತ್ತು ಸಸಿ 4 ವರ್ಷ ಆಗಿ ಸರ್ 4 ವರ್ಷ ಸಸಿ ಬಿಟ್ಟು ಎಷ್ಟು ಒಂದು 700 ಸಸಿ ಹೋಗಿದೆ ಅದು 700 ಸಸಿ ಅಡಿಕೆ ಹೋಗೈತೆ ಬಾಳೆ ತೆಂಗಿನ ಗಿಡ ಹೊಟ್ಲಕ್ಕೆ ಸಸಿನ ಬಿಟ್ಟಿಲ್ಲ ಅವರು ರಾತ್ರಿ ಗೊತ್ತಾಗಿಲ್ಲ ನಿಮ್ಮ ಮನೆಯಲ್ಲಿ ಇರೋದು ಜಮೀನು ಇಲ್ಲಿ ಊರೊಳಗೆ ಸೇರೋದು ಏಳುವರೆ ಬಂದು ದೊಡ್ಡಪ್ಪರು ದಿವಸ ನೀರು ಹಾಕ್ಬಿಟ್ಟು ಹೋಗೋರೆ ತಿರು ಬೆಳಗ್ಗೆ ಅವ್ರಿಗೆ ಬಂದು ನೋಡ್ತಾರೆ ದಿವಸ ನೀರು ಹಾಕಿ ಅಂದ್ಬಿಟ್ಟು ಅವಾಗ ಫೋನ್ ಮಾಡ್ತಾರೆ 6 ವರೆಯಲ್ಲಿ ಅವ್ರ ಮನೆ ಇಲ್ಲಿ ಪಕ್ಕದ ಮನೆ ಸೇರೋದು ಇಲ್ಲಿ ಇಲ್ಲಿ ಯಾರು ಬರೋಕೆ ಹೋಗಲ್ಲ ಅವ್ರು ಕೇಳೋದು ಏನಂತಾರೆ ಅವ್ರು ಕೇಳೋದು ನಾವು ಮಾಡಿಲ್ಲ ಹಿಂಗೆ ಹಿಂಗೆ ಅದು ಇದು ಆ ದೇವ್ರ ಮನೆ ಹಣೆ ಈ ದೇವ್ರ ಮನೆ ಮಾಡ್ತೀವಿ ಹಂಗೆ ಹಿಂಗೆ ಅಂತಾರೆ ಜಮೀನು ವೈಷಮ್ಯ ಒಟ್ಟಾರೆ 10 ಲಕ್ಷ ರೂಪಾಯಿವರೆಗೂ ಹೆಚ್ಚು ನಷ್ಟ ಉಂಟಾಗಿದ್ದು ಸಾಲ ಸೋಲ ಮಾಡಿ ಕೈಗೊಂಡಿದ್ದು ಕಷ್ಟಕ್ಕೆ ಪರಿಹಾರ ಬೇಕೆಂದು ನಾಗರಾಜ್ ಕುಟುಂಬ ಆಗ್ರಹಿಸಿದೆ ನಂತರ ಈ ಘಟನೆಗೆ ಸಂಬಂಧಿಸಿದಂತೆ ನಾಗರಾಜ್ ಕುಣಿಕಲ್ ಪೊಲೀಸರಿಗೆ ದೂರು ನೀಡಿದ್ದಾರೆ ಆನಂದ್ ಸಿಂಗ್ ಗಬೋಗ ನ್ಯೂಸ್ ಕುಣಿಕಲ್ ಚಿಕ್ಕಬಳ್ಳಾಪುರದ ನ್ಯಾಯಾಲಯದ ಸಿಬ್ಬಂದಿಯನ್ನು ಕೊಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಧಾನ ನ್ಯಾಯಾಲಯದ ಸಿಬ್ಬಂದಿಯೋರ್ವನನ್ನ ಕೊಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ ಸಿವಿಲ್ ನ್ಯಾಯಾಲಯದಲ್ಲಿ ಡಿ ದರ್ಜೆ ನೌಕರನಾಗಿ ಕೆಲಸ ಮಾಡುತ್ತಿದ್ದ ಅವಿವಾಹಿತ ನವೀನ್ ಎಂಬಾತನನ್ನು ಅವರ ಕೊಠಡಿಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಕೊಲೆ ಮಾಡಲಾಗಿತ್ತು ಎಂದಿನಂತೆ ಕರ್ತವ್ಯಕ್ಕೆ ಹಾಜರಾಗಬೇಕಿದ್ದ ನವೀನ್ ಬೆಳಗ್ಗೆ 11 ಗಂಟೆಯಾದರೂ ಕರ್ತವ್ಯಕ್ಕೆ ಬಾರದ ಹಿನ್ನೆಲೆಯಲ್ಲಿ ದೂರವಾಣಿ ಮೂಲಕ ಸಂಪರ್ಕಿಸಿದಾಗ ಯಾವುದೇ ಪ್ರತ್ಯುತ್ತರ ಸಿಗದೆ ಸಹೋದ್ಯೋಗಿ ಅರುಣ್ ಕುಮಾರ್ ಅವರು ಪ್ರಕೃತಿ ಶಾಲೆ ಹಿಂಭಾಗ ಬಾಡಿಗೆ ರೂಮಿನಲ್ಲಿದ್ದ ನವೀನ್ ಅವರನ್ನ ಕರೆತರಲು ರೂಮಿನ ಬಳಿ ಹೋದಾಗ ಘಟನೆ ಬೆಳಕಿಗೆ ಬಂದಿದೆ ಕೂಡಲೇ ನ್ಯಾಯಾಧೀಶರಿಗೆ ಸುದ್ದಿ ಮುಟ್ಟಿಸಿ ನ್ಯಾಯಾಧೀಶರ ಮೂಲಕ ನಗರ ಠಾಣೆಗೆ ಮಾಹಿತಿ ನೀಡಲಾಯಿತು ಸ್ಥಳಕ್ಕೆ ನಗರ ಠಾಣೆ ಪೊಲೀಸರು ಆಗಮಿಸಿ ಅರುಣ್ ಕುಮಾರ್ ಅವರಿಂದ ದೂರು ದಾಖಲಿಸಿಕೊಂಡು ಸ್ಥಳಕ್ಕೆ ಶ್ವಾನದಳ ಹಾಗೂ ಬೆರಳೆಚ್ಚು ತಜ್ಞರನ್ನ ಕರೆಸಿ ಪರೀಕ್ಷಿಸಲಾಯಿತು ಸ್ಥಳಕ್ಕಾಗಮಿಸಿದ ಜಿಲ್ಲಾ ಸಿವಿಲ್ ನ್ಯಾಯಾಧೀಶರು ಪರಿಶೀಲನೆ ನಡೆಸಿದ್ದು ಕೊಲೆಗೆ ಕಾರಣ ಏನು ಎಂಬುದು ತನಿಖೆಯಿಂದ ಹೊರಬೀಳಬೇಕಾಗಿದೆ ಎನ್ ಸತೀಶ್ ಅಮೋಘ ನ್ಯೂಸ್ ಚಿಕ್ಕಬಳ್ಳಾಪುರ ದೇವನಹಳ್ಳಿಯ ಜಿಲ್ಲಾಡಳಿತ ಭವನದ ಮುಂಭಾಗ ಜಿಲ್ಲಾ ನೇಕಾರರ ಸಂಘಟನೆಯ ಪದಾಧಿಕಾರಿಗಳು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಧರಣಿ ನಡೆಸಿದರು ನೇಕಾರರ ಉದ್ಯಮದಲ್ಲಿ ತೊಡಗಿರುವ ಎಲ್ಲರನ್ನು ಅಸಂಘಟಿತ ಕಾರ್ಮಿಕರನ್ನಾಗಿ ಪರಿಗಣಿಸಬೇಕು ಜವಳಿ ಇಲಾಖೆಯಿಂದ ಗುರುತಿನ ಚೀಟಿ ನೀಡಬೇಕು ಹಾಗೂ ಇತರ ನೇಕಾರರ ತುರ್ತು ಬೇಡಿಕೆಗಳನ್ನು ಸರ್ಕಾರ ಈ ಕೂಡಲೇ ಈಡೇರಿಸಬೇಕೆಂದು ದೇವನಹಳ್ಳಿ ತಾಲೂಕಿನ ಚಪ್ಪರಕಲ್ಲು ಬಳಿಯ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹದ ಮೂಲಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನೇಕಾರರ ಸಂಘಟನೆಯ ಒಕ್ಕೂಟದ ಪದಾಧಿಕಾರಿಗಳು ಒತ್ತಾಯಿಸಿದರು ಕರ್ನಾಟಕ ರಾಜ್ಯ ನೇಕಾರರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಸಿವಿ ವೆಂಕಟೇಶ್ ಅವರು ಮಾತನಾಡಿ ಉದ್ಯಮ ಚೇತರಿಸಿಕೊಳ್ಳುವ ತನಕ ವಿದ್ಯುತ್ ಬಿಲ್ಗಳನ್ನು ಸಂಪೂರ್ಣ ಮನ್ನಾ ಮಾಡಬೇಕು ವಿದ್ಯುತ್ ಕ್ಷೇತ್ರದ ಖಾಸಗೀಕರಣ ಮಾಡಬಾರದು ಆತ್ಮಹತ್ಯೆ ಮಾಡಿಕೊಂಡಂತಹ ನೇಕಾರರ ಕುಟುಂಬಗಳಿಗೆ ತಲಾ 10 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ವಿಧವಾ ಮಹಿಳೆಯರಿಗೆ ಮಾಸಿಕ ತಲಾ 5,000 ರೂಪಾಯಿ ವಿಶೇಷ ನೆರವು ನೀಡಬೇಕು ಕುಟುಂಬದ ಎಲ್ಲಾ ರೀತಿಯ ಸಾಲವನ್ನು ಮನ್ನಾ ಮಾಡಬೇಕು ಮಕ್ಕಳ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಒದಗಿಸಿಕೊಡಬೇಕು ಪ್ರತಿ ನೇಕಾರ ಕಾರ್ಮಿಕರ ಕುಟುಂಬಕ್ಕೆ ಮುಂದಿನ 6 ತಿಂಗಳ ಕಾಲ ರೂಪಾಯಿ 750 ನಗದು ವರ್ಗಾವಣೆ ಮಾಡಬೇಕು ಪ್ರತಿಯೊಬ್ಬರಿಗೂ ಮುಂದಿನ 6 ತಿಂಗಳು ತಲಾ 10 ಕೆಜಿ ಉಚಿತ ಆಹಾರ ಧಾನ್ಯ ವಿತರಿಸಬೇಕು ವಿದ್ಯುತ್ ಕ್ಷೇತ್ರ ಖಾಸಗೀಕರಣ ಮಾಡಬಾರದೆಂದು ಒತ್ತಾಯ ಮಾಡಿದರು ಪ್ರತಿಯೊಬ್ಬರಿಗೂ ಸಹ ಸಮಾಜದಲ್ಲಿ ಇರ್ತಕ್ಕಂಥವ್ರಿಗೆ ಗೊತ್ತಿರತಕ್ಕಂಥ ವಿಚಾರ ಏನು ಅಂತಂದ್ರೆ ರೈತಾಪಿ ಜನ ಎಷ್ಟರ ಮಟ್ಟಿಗೆ ಎಷ್ಟು ಜನಕ್ಕೆ ಕೆಲಸವನ್ನು ಕೊಡಬಹುದು ಅಷ್ಟೇ ಜನವನ್ನ ಕೆಲಸ ಕೊಡುವಂಥ ಶಕ್ತಿ ಇರ್ತಕ್ಕಂಥದ್ದು ನೇಕಾರಿಕೆಯಲ್ಲಿ ಇರ್ತಕ್ಕಂಥ ನಮಗೆಲ್ಲ ಕೊಟ್ಟಿರ್ತಕ್ಕಂಥ ವಿಚಾರ ಅಂತ ರೈತಾಪಿ ಜನ ಜೊತೆಯಲ್ಲಿ ಇವತ್ತು ನೇಕಾರಿಕೆಯಲ್ಲಿ ತೊಡಗಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ
ಸರ್ಕಾರ ನಿದ್ದೆ ಮಾಡ್ತಾ ಇದೆ ಅಂತ ಸಂದರ್ಭದಲ್ಲಿ ನಾವುಗಳೆಲ್ಲ ಎಚ್ಚರಗೊಳಿಸ್ಲಿಕ್ಕೋಸ್ಕರ ಈ ಧರಣಿ ಸತ್ಯಾಗ್ರಹವನ್ನು ಈಗ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಪಕ್ಷದ ಸಹಸ್ರ ಸಹ ಜನ ಬಂದಿರತಕ್ಕಂಥ ದೃಷ್ಟಿಯಲ್ಲಿ ಎಲ್ಲ ರೀತಿಯಾದಂಥ ಸಹಕಾರವನ್ನು ಕೊಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ನಾನು ಸಹ ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥವನಾಗಿ ಈ ಸಂಪೂರ್ಣವಾದಂಥ ಬೆಂಬಲವನ್ನು ಘೋಷಣೆ ಮಾಡಲಿಕ್ಕೆ ಸರ್ಕಾರ ಇದ್ದಾಗಲೂ ಸಹ ನಾವು ನೇಕಾರ ಕಾಂಗ್ರೆಸ್ ಸದಸ್ಯ ಶ್ರೀನಿವಾಸ್ ಮಾತನಾಡಿ, ನೇಕಾರರು ಸಂಕಷ್ಟದಲ್ಲಿದ್ದಾರೆ, ಸರ್ಕಾರ ನಿದ್ರಾವಸ್ಥೆಯಲ್ಲಿರುವುದನ್ನು ಮನಗಂಡು ಧ್ವನಿ ಎತ್ತುವ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಪ್ರಯತ್ನ ಮಾಡಲಾಗಿದೆ. ನೇಕಾರರ ಕಷ್ಟಗಳಿಗೆ ಸರ್ಕಾರ ಕೂಡಲೇ ಸ್ಪಂದಿಸಬೇಕು. ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಗಳ ಮನೆಗಳಿಗೆ ಭೇಟಿ ನೀಡುವ ಕೆಲಸ ಇದುವರೆಗೆ ಸರ್ಕಾರ ಮಾಡಲಿಲ್ಲ. ನೇಕಾರರನ್ನು ಕಡೆಗಣಿಸದೆ ಅವರ ಬಗ್ಗೆ ಹೆಚ್ಚು ಕಾಳಜಿ ತೋರಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೇಕಾರರ ಹಿತರಕ್ಷಣಾ ಸಮಿತಿ ಖಜಾಂಬ ಕೆ ಮಲ್ಲೇಶ್, ವಿದ್ಯುತ್ ಚಾಲಿತ ನೇಕಾರರ ಕೂಲಿ ಕಾರ್ಮಿಕರ ಸಂಘದ ಗೌರವಾಧ್ಯಕ್ಷ ಎಸ್ ಎಲ್ ಮೇರುನಾಥ್. ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ನೇಕಾರರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೆಳಗ್ಗೆಯಿಂದ ಸಂಜೆ ತನಕ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಇಲ್ಲೆಲ್ಲ ಬಂದಿದ್ದೀವಿ. ನೇಕಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀವಿ, ನೇಕಾರ ಮುಖಂಡರುಗಳು ಬಂದಿದ್ದೀವಿ. ಕೋವಿಡ್ ಇರೋ ಕಾರಣಕ್ಕೋಸ್ಕರ ಹೆಚ್ಚಿಗೆ ಜನ ನಾವಿಲ್ಲಿ ಸೇರಿಸ್ಲಿಕ್ಕೆ ಹೋಗಿಲ್ಲ. ಬಹಳ ಮುಖ್ಯವಾಗಿ ಇವತ್ತು ನೇಕಾರರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. 11 ಜನ ನೇಕಾರರು ಕಾರ್ಮಿಕರು ಇವತ್ತು ಇಡೀ ರಾಜ್ಯಾದ್ಯಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ದುಃಖ ಆಗ್ತಾ ಇದೆ. 11 ಜನ ನೇಕಾರರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಒಬ್ಬರು ದೊಡ್ಡಬಳ್ಳಾಪುರದ ಭುವನೇಶ್ವರಿ ನಗರದ ನಾರಾಯಣಪ್ಪ ಅನ್ನುವಂಥವರು, ಮತ್ತು ವಿಜಯಪುರದ ಒಬ್ಬ ನೇಕಾರರು ಸೇರಿದಂತೆ ಗ್ರಾಮಾಂತರ ಜಿಲ್ಲೆಯಲ್ಲೂ ಸಹ ಲಕ್ಷ್ಮಮ್ಮ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಸರ್ಕಾರ ಇದೆಯಾ ಇಲ್ವಾ ಅನ್ನುವಂಥದ್ದೇ ನಮಗೆ ಇಲ್ಲಿ ನಿಜವಾಗಲೂ ಕಾಡ್ತಾ ಇರುವಂಥ ಪ್ರಶ್ನೆ. ಯಾಕೆ ಅಂತಂದರೆ ಸರ್ಕಾರ ಇದ್ದಿದ್ದರೆ ಆತ್ಮಹತ್ಯೆ ಮಾಡಿಕೊಂಡಂಥ ನೇಕಾರರ ಕುಟುಂಬಗಳಿಗೆ ಪರಿಹಾರ ಇಷ್ಟದಾಗಲೇ ಕೊಡಬೇಕಾಗಿತ್ತು. ನಾವು 10 ಲಕ್ಷ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅಟ್ಲೀಸ್ಟ್ ಅವ್ರು ಪರಿಹಾರ ಕೊಡೋದು ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಅವ್ರು ಸಾಂತ್ವನ ಹೇಳಲಿಕ್ಕಾದ್ರೂ ಅವ್ರವ್ರ ಮನೆಗಳಿಗೆ ಭೇಟಿ ಕೊಡಬೇಕಾಯಿತು. ಜವಳಿ ಸಚಿವರಾಗಲಿ ಉಸ್ತುವಾರಿ ಮಂತ್ರಿಗಳಾಗಲಿ ಭೇಟಿ ಕೊಟ್ಟು ಅವ್ರ ಕಷ್ಟ ಏನು ಸುಖ ಏನು ಅಂತ ಕೇಳಬೇಕಾಯಿತು. ಇದುವರೆಗೂ ಆ ಕೆಲಸ ಮಾಡಿಲ್ಲ. ಆದ್ದರಿಂದ ನಾವು ಕೇಳ್ತಾ ಇದ್ದೀವಿ, ಸರ್ಕಾರ ಇದೆಯಾ ಇಲ್ವಾ ಅನ್ನೋವಂಥದ್ದು ನಮ್ಮ ಪ್ರಶ್ನೆ ಬರ್ತಾ ಇದೆ ಸರ್. ಇವತ್ತು COVID-19 ಬಂದ ಮೇಲೆ ಅತ್ಯಂತ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ನೇಕಾರರು. ಬಹಳ ಮುಖ್ಯವಾಗಿ ಅದ್ರ ಹಿಂದೆನೆ ಕಷ್ಟದಲ್ಲಿದ್ದರು ನೇಕಾರರು. GST ಮತ್ತು ನೋಟ್ ಬ್ಯಾನ್ ಶುರುವಾದ ಮೇಲೆ ತುಂಬಾ ಕಷ್ಟದಲ್ಲಿ ನೇಕಾರರು ಬದುಕನ್ನು ಸಾಗಿಸ್ತಾ ಇದ್ರು. ಅದು ಬಿಟ್ಟರೆ ಬೇರೆ ಕಸಬು ಗೊತ್ತಿಲ್ಲದೆ ಇರುವಂಥ ಎಲ್ಲ ನೇಕಾರರು ಅದರಲ್ಲೇ ಬಿದ್ದು ಎದ್ದು ನಡೀತಾ ಇತ್ತು. ಆದರೆ ಕೋವಿಡ್ ಬಂದ ಮೇಲಂತೂ ಸಂಪೂರ್ಣವಾಗಿ ನಿಂತೋಗುವಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರ ನಾವೆಲ್ಲ ಹೋರಾಟಗಳು ಮಾಡಿದ ಮೇಲೆ 2,000 ರೂಪಾಯಿಯನ್ನು ನಿಮಗೆ ಒಂದು ಬಾರಿಗೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದನ್ನು ಘೋಷಣೆ ಮಾಡಿ 2 ತಿಂಗಳಾದರೂ ಸಹ ಇಲ್ಲಿ ತನಕ ಎಲ್ಲರಿಗೂ ಬಂದಿಲ್ಲ. ಕೆಲವೇ ಕೆಲವು ಜನಕ್ಕೆ ಬಂದಿದೆ, ಇನ್ನೂ ಕೆಲವ್ರಿಗೆ ಬಂದೇ ಇಲ್ಲ ಅನ್ನೋವಂಥದ್ದನ್ನು ನಾವು ಈ 2,000 ರೂಪಾಯಿ ಅಲ್ಪ ಮೊತ್ತವನ್ನು ಸಹ ಕೊಟ್ಟಿಲ್ಲ. ನಾವು ಅದನ್ನು 10,000 ರೂಪಾಯಿಗೆ ಏರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀವಿ. ಅಧ್ಯಕ್ಷ ಅರುಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಜಾನಕಿರಾವ್, ಖಜಾಂಚಿ BS ಮಂಜುನಾಥ್, ವಿವಿಧ ಪಕ್ಷಗಳ ಮುಖಂಡರು, ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಹಾಜರಿದ್ದರು. DC ಶಂಕರ್, ಅಮೋಘ ನ್ಯೂಸ್, ದೇವನಹಳ್ಳಿ. ದೇವನಹಳ್ಳಿಯಲ್ಲಿ ಭೂ ಸುಧಾರಣಾ ತಿದ್ದುಪಡಿ ವಿರೋಧಿಸಿ ರೈತರು ಜಿಲ್ಲಾಡಳಿತ ಭವನದ ಮುಂಭಾಗ ಪ್ರತಿಭಟಿಸಿದರು. ರಾಜ್ಯ BJP ಸರ್ಕಾರ ಇದೇ ಜೂನ್ ತಿಂಗಳಿನಲ್ಲಿ ಸುಗ್ರೀವಾಜ್ಞೆಯ ಅನೇಕ ತಿದ್ದುಪಡಿಗಳನ್ನು ತಂದು ಬಹುಮುಖ್ಯ ಸೆಕ್ಷನ್ಗಳು ಕಿತ್ತು ಹಾಕಿದೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆಯ ತಿದ್ದುಪಡಿ ಖಂಡನೀಯ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನಾ ರಾಜ್ಯಾಧ್ಯಕ್ಷ ಜಿಜಿಹಳ್ಳಿ ಬಿ ನಾರಾಯಣಸ್ವಾಮಿ ತಿಳಿಸಿದರು. ಕೊರೋನಾ ಬಂದಾಗಿನಿಂದಲೂ ಲಾಕ್ಡೌನ್ ಸೀಲ್ಡೌನ್ ಎಂದುಕೊಂಡು ಜನರನ್ನ ದಿಕ್ಕು ತಪ್ಪಿಸಿ ಇಂತಹ ಕಾಯ್ದೆಗಳನ್ನು ಯಾರ ಗಮನಕ್ಕೂ ತಾರದೆ ಜಾರಿಗೊಳಿಸುವುದು ಎಷ್ಟರ ಮಟ್ಟಿಗೆ ಸರಿ ಎನಿಸುತ್ತದೆ. ಕೂಡಲೇ ಭೂ ಸುಧಾರಣಾ ಕಾಯ್ದೆಗೆ ಹೊರಡಿಸಿರುವ ಸುಗ್ರೀವಾಜ್ಞೆಯನ್ನು ಕೈಬಿಡದೆ ಹೋದರೆ ಉಗ್ರ ಹೋರಾಟ ಮಾಡಲಾಗುತ್ತದೆ, ನಾವೆಲ್ಲರೂ ಪ್ರಾಣತ್ಯಾಗಕ್ಕೂ ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು. ಇವತ್ತು ಭೂ ಸುಧಾರಣೆ ಕಾಯ್ದೆ ರೈತ ವಿರೋಧವಾಗಿ ಅವರು ಕಾಯ್ದೆಯನ್ನು ತಂದಿದ್ದಾರೆ. ಈ ಒಂದು ಕಾಯ್ದೆಯನ್ನು ತತ್ಕ್ಷಣ ನೀವು ಕೈ ಬಿಡಬೇಕು ಅಂತಂದ್ಬಿಟ್ಟು ಒತ್ತಾಯಿಸಿ ನಾವು ಪತ್ರ ಚಳುವಳಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸುದ್ದಿಯನ್ನು ಮುಟ್ಟಿಸುವಂಥ ಒಂದು ಚಳುವಳಿ ಮಾಡ್ತಾ ಇದ್ದೀವಿ. ಸರ್ಕಾರಗಳು ಈಗಾದರೂ ಎಚ್ಚೆತ್ತುಕೊಂಡು ವಿದ್ಯುತ್ ಖಾಸಗೀಕರಣ, ಭೂ ಸುಧಾರಣೆ ಕಾಯ್ದೆ, APMC ಕಾಯ್ದೆ ತಂದಿದ್ದು ಇವು ನೀವು ಮುಂದೆ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಭವಿಷ್ಯತನ್ನು ನಿಮ್ಮ ಕೈಯಾರೆ ನೀವು ಹಾಳು ಮಾಡಿಕೊಂಡು ಆಗುತ್ತೆ ಅಂತಂದುಬಿಟ್ಟು ಸರ್ಕಾರದ ಮೇಲೆ ನಾವು ಒತ್ತಡ ತಂದು ಸರ್ಕಾರವನ್ನು ತತ್ಕ್ಷಣ ಕೈಬಿಡಬೇಕು ಅಂತ ಈ ಒಂದು ಕಾರ್ಯಕ್ರಮ. ಸರ್, ಅವರು ಅಂಗೀಕಾರ ಮಾಡಬಹುದು, ಅಂಗೀಕಾರ ಆಗಿದೆಯಲ್ಲ ಸುಗ್ರೀವಾಜ್ಞೆ ಮುಖಾಂತರ
ಇವರು ಇವಾಗ ಕೋವಿಡ್ 19 ಅಂತಾರೆ, ಲಾಕ್ಡೌನ್ ಅಂತಾರೆ, ಸೀಲ್ ಡೌನ್ ಅಂತಾರೆ, ಇದನ್ನೆಲ್ಲ ಇಟ್ಕೊಂಡು ನೀವು ಯಾರ ಗಮನಕ್ಕೆ ತರದೆ ಹೆಂಗೆ ಮಾಡಿದ್ರಿ ಅಂತ ನಮ್ಮ ಪ್ರಶ್ನೆ. ಇವಾಗ ಮಾಡ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಿ? ನಮ್ಮ ಹೋರಾಟ ಆಗುತ್ತೆ, ನಾವು ಯಾವುದೇ ತ್ಯಾಗ ಪ್ರಾಣ ತ್ಯಾಗಕ್ಕೂ ಸಿದ್ಧವಾಗಿ ಇವಾಗ ರಾಜಮಠದಲ್ಲಿ ಒಂದು ಎಲ್ಲಾ ಸಂಘಟನೆಗಳು ಒಟ್ಟಾರಿಯಾಗಿ ನಾವು ಒಂದು ಹೋರಾಟನ ಮಾಡ್ಕೊಳಕ್ಕೆ ಇವಾಗ ಎಲ್ಲ ಪೂರ್ವ ಸಂಭಾವ ಸಭೆ ಒಂದು 10 ದಿವಸದಲ್ಲಿ ಕರೀತಾ ಇದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು ಗೌರವ ಅಧ್ಯಕ್ಷ ಎನ್ಸಿ ಲಕ್ಷ್ಮಿ ಮಾತನಾಡಿ, ಸರ್ಕಾರ ಮಾಡುತ್ತಿರುವ ಕಾಯ್ದೆ ಕಾನೂನುಗಳು ಯಾವುದೇ ಜನಪರ ಕೆಲಸಗಳಲ್ಲ. ರೈತರು ಉಳುಮೆ ಮಾಡುತ್ತಿರುವ ಜಮೀನುಗಳನ್ನ ಕಸಿದುಕೊಳ್ಳುವ ಹುನ್ನಾರವಾಗಿದೆ. ಭೂಮಿಯನ್ನ ನಂಬಿಕೊಂಡು ಸಾಕಷ್ಟು ರೈತರು ಬದುಕು ನಡೆಸುತ್ತಿದ್ದಾರೆ. ಅನ್ನದಾತನಿಗೆ ಬೆಂಬಲ ನೀಡದೆ ಭೂಮಾಫಿಯಾ ಹಾಗೂ ಖಾಸಗಿ ಕಂಪನಿ ಮಾಲೀಕರ ಪರವಾಗಿ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಬೆಳೆ ಬೆಳೆಯುವ ರೈತನೇ ಇಲ್ಲದೆ ಹೋದರೆ ಹೊಟ್ಟೆಗೆ ಮಣ್ಣು ತಿಂದು ಬದುಕುತ್ತಾರೆ. ಈಗಾಗಲೇ ರೈತರ ಮಕ್ಕಳು ವ್ಯವಸಾಯ ಮಾಡಲು ಮುಂದೆ ಬರುತ್ತಿಲ್ಲ. ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಗ್ಗೊಲೆ ಮಾಡಲು ಹೊರಟಿದೆ. ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ಜನರ ಅಭಿಪ್ರಾಯ ಪಡೆದು ಕಾಯ್ದೆ ಜಾರಿ ಮಾಡಬೇಕು. ಏಕಾಏಕಿ ಜಾರಿ ಮಾಡುತ್ತಿರುವುದು ಜನಪರವಾಗಿಲ್ಲ, ಇದೊಂದು ಪ್ರಜಾಪ್ರಭುತ್ವವನ್ನ ಕೆರಳಿಸುವ ಕೆಲಸವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈಗಾಗಲೇ ಎಷ್ಟೋ ಜನಕ್ಕೆ ಆರೋಗ್ಯ ಇಲ್ಲ, ಮತ್ತೆ ಇದು ವ್ಯವಸಾಯ ಮಾಡೋದಕ್ಕೆ ಅವ್ರಿಗೆ ಅನುಕೂಲಗಳಿಲ್ಲ. ಸರ್ಕಾರ ಮಾಡಿದಾರ ಯಾವುದೇ ಕಾಯ್ದೆ ಕಾನೂನುಗಳು ಜನಪರವಾಗಿಲ್ಲ. ಯಾಕಂದ್ರೆ ಜನರ ಹಿತದೃಷ್ಟಿಯಿಂದ ಸರ್ಕಾರ ಯಾವುದನ್ನು ಯೋಚನೆ ಮಾಡಲ್ಲ. ಬರೀ ಎಲ್ಲ ಕಾಯ್ದೆ ಕಾನೂನನ್ನ ತರ್ತಾ ಇದೆ. ಕಾಯ್ದೆ ಕಾನೂನು ಅನುಷ್ಠಾನ ಮಾಡಿದ್ರೆ ಎಷ್ಟು ಕಾನೂನನ್ನ ಅನುಷ್ಠಾನ ಮಾಡೋರು ಹೇಳ್ರಿ? ಇದುವರೆಗೆ ಎಷ್ಟೋ ಕಾಯ್ದೆಗಳು ಬಂದಿದಾವೆ ಹೋಗಿದಾವೆ, ಯಾವುದನ್ನು ಅನುಷ್ಠಾನ ಮಾಡಿಲ್ಲ. ಸರ್ಕಾರ ಬರೀ ನಾಮಕಾವಸ್ಥೆಗೆ ಕಾಯ್ದೆಗಳನ್ನ ಅನುಷ್ಠಾನ ಮಾಡುತ್ತೆ ಹೊರತು ಯಾವುದನ್ನು ಅದನ್ನ ಜನಪರವಾದ ನೀತಿ, ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಯಾವುದೇ ಒಂದು ನೀತಿ ಇದು ಮಾಡಬೇಕು, ಸುಗ್ರೀವಾಜ್ಞೆ ಹೊರಡಿಸ್ಬೇಕು. ಅವರು ಜನರ ಅಭಿಪ್ರಾಯನೇ ಸಂಗ್ರಹಣೆ ಮಾಡಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನ ಕೊಲೆ ಮಾಡ್ತಾ ನಾವೇ ವಿರೋಧಿ ನೀತಿಗಳು ಅನುಭವಿಸ್ಕೊಂಡು ಎಲ್ಲ ಮಾಡ್ತಾ ಇರೋದ್ರಿಂದ ನಾವು ದಯವಿಟ್ಟು ಇದನ್ನ ಖಂಡಿಸ್ತೀನಿ. ಯಾಕೆ ಗೊತ್ತಾ, ಇವತ್ತು ವ್ಯವಸಾಯ ಮಾಡೋ ರೈತನ ಸ್ಥಿತಿ ಯಾವ ಇದಕ್ಕೆ ಬಂದಿದೆ ಅಂತಂದ್ರೆ, ರೈತರ ಮಕ್ಕಳಿಗೆ ವ್ಯವಸಾಯ, ಅವರು ವ್ಯವಸಾಯ ಮಾಡಕ್ಕೆ ಇಷ್ಟಪಡ್ತಾರೆ. ಯಾಕೆ ಗೊತ್ತಾ, ಮುಂದೆ ಬೆಳೆ ಬೆಳೆಯೋ ರೈತ ಇಲ್ಲನೇ, ನಾವೆಲ್ಲ ಏನ್ ತಿನ್ಬೇಕು ಹೇಳಿ? ಮುಂದೆ ನಾವೆಲ್ಲ ಮಣ್ಣಿನ ಬದುಕಬೇಕಾದ, ಈಗಾಗಲೇ ತಿಂತಾ ಇದೀವಿ ಮಣ್ಣ, ಎಷ್ಟೋ ವ್ಯವಸಾಯ ಪದ್ಧತಿ ಹೊರಟೋಗೈತೆ. ಇರೋ ವ್ಯವಸಾಯ ಪದ್ಧತಿಯನ್ನಾದ್ರೂ ಮುಂದೆ ಉಳಿಸಿ ನಾವು ನಮ್ಮ ಭೂಮಿನ ಅವ್ರಿಗೆ ಕೊಟ್ಟು ಈ ಸರ್ಕಾರ ಮಾಡ್ತಾರೋ ಎಲ್ಲ ವಿರೋಧಿ ನೀತಿಗಳನ್ನ ನಾನು ಖಂಡಿತವಾಗ್ಲೂ ಖಂಡಿಸ್ತೀನಿ. ಇದನ್ನ ಸರ್ಕಾರ ದಯವಿಟ್ಟು ವಾಪಸ್ ತಗೋಬೇಕು. ಈ ನೀತಿಗಳನ್ನೆಲ್ಲ ವಾಪಸ್ ತಗೊಂಡು ಜನಪರವಾಗಿ ಅವ್ರು ಯೋಚನೆ ಮಾಡಿ ಜನರಿಂದ ತಗೋಬೇಕು. ಯಾವುದೇ ಒಂದು ಇದನ್ನ ಬೇಕು ಅಂತಂದ್ರು ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಆಮೇಲೆ ಅವ್ರು ಯಾವುದೇ ನೀತಿನ ಮಾಡಲಿ ಅಂತ ನಾನು ಹೇಳ್ತೀನಿ. ನನ್ನ ಹೆಸರು ಎನ್ ಸಿ ಲಕ್ಷ್ಮಿ ಅಂತ. ಡೆಸಿಗ್ನೇಷನ್ ದೊಡ್ಡಬಳ್ಳಾಪುರ ತಾಲೂಕು ಗೌರವಾಧ್ಯಕ್ಷರು ರೈತ ಸಂಘ. ಈ ಸಂದರ್ಭದಲ್ಲಿ ಸಂಘ ಹಾಗೂ ಹಸಿರು ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ನಾಗೇಶ್, ತಾಲೂಕು ಅಧ್ಯಕ್ಷ ಮುನಿಸ್ವಾಮಪ್ಪ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಮೈಲನಹಳ್ಳಿ ರಮಣ, ಗೌರವಾಧ್ಯಕ್ಷ ಗಜ, ತಾಲೂಕು ಕಾರ್ಯದರ್ಶಿ ಜಯಸಿಂಹ, ಹಸಿರು ಸೇನೆ ಅಧ್ಯಕ್ಷ ಉಮೇಶ್, ರೈತ ಸಂಘದ ಪದಾಧಿಕಾರಿಗಳು, ಮುಖಂಡರು ಹಾಜರಿದ್ದರು. ಡಿಸಿ ಶಂಕರ್, ಅಮೋಘ ನ್ಯೂಸ್, ದೇವನಹಳ್ಳಿ. ನನ್ನ ಮೇಲೆ ವೈಯಕ್ತಿಕವಾಗಿ ದ್ವೇಷ ಸಾಧನೆಗೆ ನಿಂತಿದ್ದಾರೆ ಎಂದು ಗುಬ್ಬಿ ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆಎನ್ ವೆಂಕಟೇಶ್ ಗೌಡರು ಹೇಳಿದ್ದಾರೆ. ಕಳೆದ 40 ವರ್ಷದಿಂದ ನಿರಂತರವಾಗಿ ರೈತ ಸಂಘದಲ್ಲಿ ದುಡಿಯುತ್ತಿರುವ ನನ್ನ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಲು ಮುಂದಾದ ತಿಮ್ಮೇಗೌಡ ಎಂಬ ವ್ಯಕ್ತಿ ತೇಜೋವಧೆ ಮಾಡಿ ವೈಯಕ್ತಿಕ ದ್ವೇಷ ಸಾಧನೆಗೆ ನಿಂತಿದ್ದಾರೆ ಎಂದು ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಎನ್ ವೆಂಕಟೇಗೌಡ ಪ್ರತಿಕ್ರಿಯಿಸಿದರು. ಗುಬ್ಬಿ ಪಟ್ಟಣದ ರೈತ ಸಂಘದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಗಸಂದ್ರ ಗ್ರಾಮದಲ್ಲಿ ನಿವೇಶನ ವಿಚಾರವನ್ನು ಮುಂದಿಟ್ಟುಕೊಂಡು ನನ್ನ ಮೇಲೆ ಸಲ್ಲದ ಹೇಳಿಕೆ ನೀಡಿದ ತಿಮ್ಮೇಗೌಡ ಅವರ ಬಳಿ ಯಾವುದೇ ಮೂಲ ದಾಖಲೆಗಳಿಲ್ಲ. 2013 ನಾರಾಯಣಪ್ಪ ಎಂಬುವವರಿಂದ ಕ್ರಯದ ಮೂಲಕ ಖರೀದಿ ಮಾಡಿದ ಖಾತೆ ಸಂಖ್ಯೆ 540 ನಿವೇಶನದ ಕುರಿತು ಸ್ಥಳೀಯ ಪುನ್ನಾಲ ಪಂಚಾಯಿತಿಯಲ್ಲಿ ದಾಖಲೆ ನೋಡಬಹುದಾಗಿದೆ ಎಂದು ತಿಳಿಸಿದರು. ಮೂಲತಃ ಯಾವುದೇ ಅವನಿಗೆ ದಾಖಲೆಗಳಿಲ್ಲ. ತಿಮ್ಮೇಗೌಡನಿಗೆ ಅವನಿಗೆ ಯಾವುದೇ ಒಂದು ಆಸ್ತಿಯನ್ನ ಕೊಡಬೇಕು ಅಂದ್ರೆ ಯಾವುದಾದ್ರೂ ಒಂದು ಮೂಲ ದಾಖಲೆಗಳು ಇರಬೇಕು. ಮೂಲ ದಾಖಲೆನೇ ಇಲ್ಲ. ನಾನು ಖರೀದಿಕೊಂಡಿರತಕ್ಕಂತ ಸೈಟಿನ ಪಕ್ಕ ಬಂದು ಸುಮ್ಮನೆ ಗಲಾಟೆ ವಗೈರೆಯನ್ನು ಮಾಡಿ ಕಂಬಗಳನ್ನ ಮುರಾಕಿ ಗಲಾಟೆಯನ್ನು ಮಾಡ್ತಲೇ ಇರ್ತಾನೆ. ಒಂದ್ಸಾರಿ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ CS ಪುರ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ನಾನು ಕಂಪ್ಲೇಂಟ್ ಮಾಡಿದ್ವಿ. ಈ ಸ್ವತ್ತು ಮಾಡಿಕೊಂಡು ಕಂದಾಯ ತೆರಿಗೆ ಕಟ್ಟಿಕೊಂಡು ನಂತರ ನನ್ನ ಪತ್ನಿಗೆ ದಾನ ಪತ್ರ ಮೂಲಕ ಮಾಲೀಕತ್ವ ವರ್ಗಾಯಿಸಿದ್ದೇನೆ. ಆದರೆ ಸ್ವಾಧೀನದಲ್ಲಿದ್ದ ನನ್ನ ನಿವೇಶನ ಬಳಿ ಇರುವ ತಿಮ್ಮೇಗೌಡ ಅವರು ಈ ನಿವೇಶನದ ಮೇಲೆ ಕಣ್ಣಿಟ್ಟು ಈಗಾಗಲೇ ತಂತಿ ಬೇಲಿ ಕಿತ್ತು ಹಾಕಿ CS ಪುರ ಠಾಣೆಯಲ್ಲಿ ದೂರು ನೀಡಲಾಗಿತ್ತು.
ಆ ಸಂದರ್ಭ ದಾಖಲೆ ಪರಿಶೀಲಿಸಿದ ಪೊಲೀಸರು ಈ ಸ್ವತ್ತಿನ ವಿಚಾರಕ್ಕೆ ಹೋಗದಂತೆ ತಿಮ್ಮೇಗೌಡ ಅವರಿಂದ ಹಿಂಬರಹ ಬರೆಸಿಕೊಳ್ಳಲಾಗಿದೆ. ಆದರೂ ನನ್ನ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನು ದುರುದ್ದೇಶದಲ್ಲಿ ಮಾಡಿದಂತಿದೆ ಎಂದು ತಿಳಿಸಿದರು. ಇನ್ನು ರೈತ ಸಂಘದಲ್ಲಿ ರೈತ ಪರ ಕೆಲಸ ಮಾಡ್ತಾ ಬೆಳೆದ ನನ್ನ ಬಗ್ಗೆ ಅಸೂಯೆ ವ್ಯಕ್ತಪಡಿಸುತ್ತಿರುವ ವ್ಯಕ್ತಿ ಸಲ್ಲದ ದೂರು ಹೇಳಿಕೆ ನೀಡುತ್ತಿದ್ದಾರೆ. ಯಾವುದೇ ಮೂಲ ದಾಖಲೆ ಇಲ್ಲದೆ ನಿವೇಶನ ಅತಿಕ್ರಮ ಮಾಡಿದ್ದಾರೆ ಎನ್ನುವ ಅವರು ತಿಮ್ಮೇಗೌಡ ಅವರ ಬಗ್ಗೆ ಇಡೀ ಗ್ರಾಮವೇ ಹೇಳುತ್ತದೆ. ಹಲವಾರು ಬಾರಿ ಗ್ರಾಮಸ್ಥರ ಪಂಚಾಯಿತಿ ಮಾಡಿದ್ದರೂ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡುತ್ತಿರುವುದು ಖಂಡನೀಯ ಎಂದರು. ಬಾಗೇಪಲ್ಲಿ ತಾಲೂಕಿನ ಜಿ ಮದ್ದೇಪಲ್ಲಿ ಕ್ರಾಸ್ನ ಶಾಲೆಯಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಗೂಳೂರು ಹೋಬಳಿ ತಿಮ್ಮಂಪಳ್ಳಿ ಗ್ರಾಮ ಪಂಚಾಯಿತಿ ಜಿ ಮದ್ದೇಪಲ್ಲಿ ಕ್ರಾಸ್ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ರಾಷ್ಟ್ರೋಸ್ಥಾನ ರಕ್ತನಿಧಿ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಚಂದ್ರಶೇಖರ್ ಆಜಾದ್ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಚೀನಾ ಗಡಿಯಲ್ಲಿ ಹುತಾತ್ಮರಾದ ಯೋಧರ ನೆನಪಿನ ಕಾಣಿಕೆಯಾಗಿ ಬಾಗೇಪಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಡೆದ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ನಂತರ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ ರಕ್ತದಾನಿಗಳಿಗೆ ಪ್ರಮಾಣ ಪತ್ರ ವಿತರಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ರಕ್ತವನ್ನು ಕೃತಕವಾಗಿ ಸೃಷ್ಟಿಸಲು ಸಾಧ್ಯವಿಲ್ಲ, ರಕ್ತದಾನದಿಂದ ಮಾತ್ರವೇ ರಕ್ತವನ್ನು ಪಡೆಯಬೇಕಾಗಿದ್ದು ಚಂದ್ರಶೇಖರ್ ಆಜಾದ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಈ ಗಡಿಭಾಗದ ಹಲವಾರು ಬಿಜೆಪಿ ಕಾರ್ಯಕರ್ತೆಯರು ಹಾಗೂ ಸಾರ್ವಜನಿಕರು ರಕ್ತದಾನ ಮಾಡುತ್ತಿರುವುದು ಅಭಿನಂದನೀಯ. ಗಡಿಭಾಗದ ಇಂತಹ ಪ್ರದೇಶಗಳಲ್ಲಿ 162 ಯೂನಿಟ್ ರಕ್ತ ಸಂಗ್ರಹಣೆ ಆಗಿರುವುದು ಅಂತೂ ತುಂಬಾ ಸಂತೋಷಕರ ಸಂಗತಿ ಎಂದು ತಿಳಿಸಿದರು. ಅದರಿಂದ ಪ್ರತಿಯೊಬ್ಬರಿಗೂ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವುದಲ್ಲದೆ ಮತ್ತೊಬ್ಬರನ್ನು ರಕ್ತದಾನ ಮಾಡುವಂತೆ ಪ್ರೇರೇಪಿಸಬೇಕು. ಯುವ ಜನಾಂಗವು ಸಮಾಜಮುಖಿ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡುವ ಮೂಲಕ ಇತರರಿಗೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ಏನು ಭಾರತೀಯ ಜನತಾ ಪಕ್ಷದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ, ನಾವು ಯಾವುದೋ ಜನ್ಮ ಮಾಡದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಅಂತ ಹೇಳ್ಬೋದು. ಒಂದು ವೇಳೆ ಒಂದು ಮಾತು ಹೇಳ್ತೀನಿ, ಈ ನಮ್ಮ ದೇಶವನ್ನು 1200 ವರ್ಷಗಳು ಮೊಘಲರು ಆಳಿದರು, 300 ವರ್ಷ ಬ್ರಿಟಿಷರು ಆಳಿದರು, 70 ವರ್ಷ ಬೇರೆ ಇನ್ಯಾರು ಆಳಿದರು. ನಿಜವಾಗಲೂ ನಮ್ಮ ಭಾರತೀಯರು ಆಳ್ತಾ ಇರೋದು ಬರೀ 10-15 ಅಟಲ್ ಬಿಹಾರಿ ವಾಜಪೇಯಿ ಅವರಿಂದ ಹಿಡಿದು ಇವಾಗ ನಮ್ಮ ಭಾರತ ದೇಶವನ್ನು ನಾವು ಆಳ್ತಾ ಇದ್ದೀವಿ ಅಷ್ಟೇ. 1300-1400 ವರ್ಷಗಳಿಂದ ನಮ್ಮನ್ನು ನಾವು ಆಳ್ಕೊಳ್ಳೋಕ್ಕೆ ಇವಾಗ ಬಂದಿದ್ದೀವಿ. ನಾವು ಇಂಥ ಒಂದು ಮಹತ್ವದ ಒಂದು ಸಮಯದಲ್ಲಿ ನಾವೆಲ್ಲರೂ ಸಹ ದೇಶಕ್ಕೋಸ್ಕರ ದುಡಿತಾ ಇದ್ದೀವಿ, ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಕೋವಿಡ್ನಂಥ ಪರಿಸ್ಥಿತಿಯಲ್ಲಿ ಎಲ್ಲ ಕಾರ್ಯಕರ್ತರು ಈ ಆಹಾರದ ಪಟ್ಟಣಗಳು ಹಂಚಿರ್ಬೋದು, ಮಾಸ್ಕ್ ಹಂಚುವುದಿರ್ಬೋದು, ದಿನಸಿ ಕಿಟ್ಗಳು ಹಂಚಿರ್ಬೋದು, ಯಾರೂ ಸಹ ಕೋವಿಡ್ ಬಂದಾಗಿಂದ ಮನೆಯಲ್ಲಿ ಯಾರೂ ಕೂತಿರಲಿಲ್ಲ. ಎಲ್ಲರೂ ಸಹ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥವರು ಮತ್ತು ವೇದಿಕೆ ಮುಂದೆ ಎಲ್ಲರೂ ಸಹ ಈ ನಮ್ಮ ಏನು ಒಂದು ಭಾರತೀಯ ಜನತಾ ಪಕ್ಷ ಸೇವೆ ಮಾಡಿದರೆ ಇದು ದೇಶ ಸೇವೆ ಅಂದರೆ ತಪ್ಪಾಗಲಾರದು. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ವೆಂಕಟೇಶ್, ಬಾಗೇಪಲ್ಲಿ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ಆರ್ ಪ್ರತಾಪ್, ತಿಮ್ಮಂಪಲ್ಲಿ ಚೌಡರೆಡ್ಡಿ ವೆಂಕಟೇಶ್, ಶ್ರೀರಾಮಪ್ಪ ಹಾಗೂ ಚಂದ್ರಣ್ಣ, ಸತೀಶ್ ಕುಮಾರ್ ಇನ್ನಿತರರು ಹಾಜರಿದ್ದರು. ಸುಬ್ಬು ಅಮೋಘ ನ್ಯೂಸ್, ಬಾಗೇಪಲ್ಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.